ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಲಕ್ಷ್ಮಿಯ ಫೋಟೋ ಆಗಿರ್ಬೋದು, ಲಕ್ಷ್ಮಿಯ ಮೂರ್ತಿ ಆಗಿರ್ಬೋದು, ಅಥವಾ ಕಳಸ ಆಗಿರ್ಬೋದು, ನಾವು ಯಾವ ದಿಕ್ಕಿನಲ್ಲಿ ಇಟ್ಟರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನಾನು ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ದೇವಿಯು ಒಮ್ಮೆ ಸಂತೋಷಗೊಂಡರೆ ನಮ್ಮ ಅದೃಷ್ಟನೇ ಬದಲಾಗುತ್ತೆ ಅಂತ ಹೇಳ್ತಾರೆ. ಕಷ್ಟ ಎಲ್ಲ ಕಳೆದು ಸುಖಕ್ಕೆ ದಾರಿ ಸಿಗುತ್ತೆ ಅಂತಲೂ ನಮ್ಮ ತಾತ ಅಜ್ಜಿಯವರು ಹಿರಿಯವರೆಲ್ಲ ಹೇಳೋರು. ಅದನ್ನು ನಾನು ಹೇಳ್ತಾ ಇದ್ದೀನಿ ಇವಾಗ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸೋಕೆ ನಾವು ದೊಡ್ಡ ಕೆಲಸ ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಸುಲಭ ಮಾರ್ಗ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ದೇವಿ ಮನೆಯಲ್ಲಿ ಸರಿಯಾದ ಜಾಗದಲ್ಲಿ ಕುಳಿತುಕೊಳ್ಳೋದು, ಅಂದರೆ ನಾವು ಯಾವ ಜಾಗದಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಯಾವುದೇ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಕಳಸ ಆಗಿರ್ಬೋದು, ಚಿಕ್ಕ ಚಿಕ್ಕದು ಮೂರ್ತಿ ಇಟ್ಟಿರ್ತೀರಿ ಅದಾಗಿರ್ಬೋದು, ನಾವು ಯಾವ ದಿಕ್ಕಿನಲ್ಲಿ ಯಾವ ಜಾಗದಲ್ಲಿ ಇಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಆ ಥರ ನಾವು ಒಳ್ಳೆ ದೇವರಿಗೆ ಇಷ್ಟ ಆಗುವಂಥ ಜಾಗದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡೋದ್ರಿಂದ ದೇವರ ಆಶೀರ್ವಾದ ಅನ್ನೋದು ಕುಟುಂಬದ ಮೇಲೆ ತುಂಬಾ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಾ ಇದ್ರು ತಾತ ಅಜ್ಜಿಯವರು. ಯಾವ ದಿಕ್ಕು ಅಂತ ನೋಡೋದಾದರೆ ತುಂಬ ಮಂಗಳಕರವಾದ ದಿಕ್ಕು ಅಂದರೆ ಉತ್ತರ ದಿಕ್ಕು ಅಂತ ಹೇಳ್ತಾ ಇದ್ರು. ಲಕ್ಷ್ಮೀದು ಫೋಟೋ, ವಿಗ್ರಹ, ಪ್ರತಿಮೆಯನ್ನು ನಾವು ಯಾವಾಗಲೂ ಮನೆಯ ಉತ್ತರ ದಿಕ್ಕಿನಲ್ಲಿ ಇಡೋದ್ರಿಂದ ಅತ್ಯಂತ ಮಂಗಳಕರವಾದ ದಿಕ್ಕು ಅಂತಲೂ ಹೇಳ್ತಾರೆ. ಅದಕ್ಕೋಸ್ಕರ ಉತ್ತರ ದಿಕ್ಕಿನಲ್ಲೇ ಯಾವಾಗಲೂ ನಾವು ಆ ಫೋಟೋ ಆಗಿರ್ಬೋದು, ಒಂದು ದೇವ್ರ ಮನೆಯೇ ಆಗಿರ್ಬೋದು, ಆ ಉತ್ತರ ದಿಕ್ಕಿಗೇನೆ ಪೂಜೆ ಮಾಡೋಕ್ಕೆ ಬಾಗಿಲು ಮಾಡಿರ್ತಾರೆ. ನೀವು ಸುಮಾರು ಮನೆಯಲ್ಲಿ ನೋಡಿರ್ತೀರಿ, ಉತ್ತರ ದಿಕ್ಕಿಗೆ ಪೂಜೆಗೆ ಬಾಗಿಲು ಸಿಕ್ಕಿಲ್ಲ ಅಂದ ಕಾರಣದಲ್ಲಿ ಪೂರ್ವಕ್ಕೂ ಕೂಡ ಪೂಜೆ ಮಾಡ್ತಾರೆ. ಎರಡೂ ಮಂಗಳಕರವಾಗಿರೋ ದಿಕ್ಕಗಳಾಗಿರೋದ್ರಿಂದ ದೇವನ ದೇವಸ್ಥಾನ ಆಗಿರ್ಬೋದು, ಅದರಲ್ಲಿ ಎಕ್ಸ್ಪೆಷಲಿ ಲಕ್ಷ್ಮೀ ಫೋಟೋ ಆಗಿರ್ಬೋದು ಉತ್ತರ ದಿಕ್ಕಿನಲ್ಲಿ ಇಡೋದ್ರಿಂದ ತುಂಬಾ ಮಂಗಳಕರವಾಗಿರುತ್ತೆ ಅಂತ ಹೇಳ್ತಾರೆ. ಉತ್ತರ ದಿಕ್ಕಿನಲ್ಲಿ ಇಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಸಂಪತ್ತು, ಧಾನ್ಯ, ಸಂತೋಷ, ಸಮೃದ್ಧಿ ಅನ್ನೋದು ಯಾವಾಗಲೂ ತುಂಬಿರುತ್ತೆ. ಹೀಗೆ ಮಾಡೋದ್ರಿಂದನೂ ಕೂಡ ಲಾಭ, ಜೊತೆ ಸುಮಾರು ಜನ ವ್ಯಾಪಾರ ಮಾಡ್ತಾ ಇರ್ತಾರೆ, ಅದರಲ್ಲೂ ಕೂಡ ತುಂಬಾ ಲಾಭ ಆಗುತ್ತೆ. ಕೆಲಸಗಳಲ್ಲಿ ತುಂಬಾ ಪ್ರಗತಿ ಕೂಡ ಹೊಂದುತ್ತಾ ಇರ್ತಾರೆ, ತುಂಬಾ ಖುಷಿಯಾಗಿರ್ತಾರೆ ಆ ಸಂಸಾರದಲ್ಲಿ. ನಿಮ್ಮ ಮನೆಯಲ್ಲಿ ಇದೊಂದು ಸಣ್ಣ ಬದಲಾವಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ಫೋಟೋನ ಉತ್ತರ ದಿಕ್ಕಿಗೆ ಇಟ್ಟು ಪೂಜೆ ಮಾಡಿ. ಲಕ್ಷ್ಮೀ ಫೋಟೋ ಅಂತಲೇ ಅಲ್ಲ, ಕಳಸ ಅಥವಾ ಚಿಕ್ಕದು ದೇವ್ರದ್ದು ವಿಗ್ರಹ ಇರುತ್ತಲ್ವ, ಅದು ಕೂಡ ನೀವು ಉತ್ತರ ದಿಕ್ಕಿಗೆ ಇಟ್ಟು ಪೂಜೆ ಮಾಡಿ. ತುಂಬಾ ಅದೃಷ್ಟ ದಿಕ್ಕು ಅಂತಲೂ ಕೂಡ ಹೇಳ್ತಾರೆ ಉತ್ತರ ದಿಕ್ಕನ್ನು. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಈ ವಿಷಯನ ಸುಮ್ಮನೆ ಗೊತ್ತಿಲ್ಲದಲ್ಲೇ ಹೇಳ್ತಾ ಇಲ್ಲ, ನಾನು ಹಿರಿಯರಿಂದ ತಿಳ್ಕೊಂಡಿನೇ ಹೇಳ್ತಾ ಇರೋದು. ಸುಮಾರು ಕಡೆ ಕೂಡ ನಾನು ಓದಿದ್ದೀನಿ, ಸುಮಾರು ಜನ ಹೇಳಿದ್ದಾರೆ ಕೂಡ, ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸ್ಬೋದು. ಫ್ರೆಂಡ್ಸ್, ನಾನು ಹೇಳಿದ್ದು ಏನಾದರೂ ತಪ್ಪಿದೆಯಾ ಅಂತಲೂ ಕೂಡ ಹೇಳ್ಬೋದು, ಇಲ್ಲ ಸರಿ ಇದ್ದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬರ್ತೀನಿ ನಾನು ಮುಂದಿನ ವಿಡಿಯೋದೊಂದಿಗೆ. ಟೇಕ್ ಕೇರ್, ಬಾಯ್ ಬಾಯ್.